ಪಾರು ತನ್ನ ಪ್ರೀತಿನ ಹೇಳ್ಕೊಂಡಿದ್ದೇ ತಡ ಶಿವುಗೆ ಶುರುವಾಗಿದೆ ಚಳಿ ಜ್ವರ. ಅಣ್ಣಯ್ಯ. ಹೌದು, ಶಿವುನ ಕರ್ಕೊಂಡು ಹೋಗಿ ಪಾರು ಬೆಟ್ಟದ ಮೇಲೆ ಪ್ರಪೋಸ್ ಮಾಡ್ತಾಳೆ. ಶಿವುಗೆ ಇದನ್ನೆಲ್ಲ ನಂಬೋದಕ್ಕಾಗೋದಿಲ್ಲ. ನೀನು ಆಕಾಶ ಮೇಲಿನ ತಾರೆ ಇದ್ದಂಗೆ ಪಾರು, ನೀನು ನಾನು ಮಾರಿಗುಡಿ ಕೆರೆ ಇದ್ದಂಗೆ, ನಾನು ನೀನು ಯಾವತ್ತಾರು ಒಂದಾಗಕ್ಕೆ ಸಾಧ್ಯನಾ, ಹಂಗೆ ಹಿಂಗೆ ಅಂತೆಲ್ಲ ಒಂದಷ್ಟು ಡೈಲಾಗ್ ಹೊಡಿತಾನೆ. ಪಾರು, ನಾನು ನಿಜವಾಗ್ಲೂ ನಿನ್ನನ್ನು ಪ್ರೀತಿಸ್ತಿದ್ದೀನಿ ಮಾವ, ನಿನ್ನ ಅರ್ಥನೇ ಮಾಡ್ಕೊಳ್ತಿಲ್ಲ, ನನ್ನ ಪ್ರೀತಿನ ತಮಾಷೆ ಮಾಡ್ತಿದ್ಯಾ, ಅವಮಾನ ಮಾಡ್ತಿದ್ಯಾ ಅಂತ ಸೀದಾ ಹೋಗಿ ಅದೇ ಕೆರೆಗೆ ಹೋಗಿ ಬಿದ್ದುಬಿಡ್ತಾಳೆ. ಶಿವನು ಕೂಡ ಸೀದಾ ಅದೇ ಕೆರೆಗೆ ಬಿದ್ದು ಪಾರುನ ಕಾಪಾಡ್ತಾನೆ. ಆಮೇಲೆ ಏನಾಗಿದೆ ಪಾರು, ನಿಂಗೆ ಬುದ್ಧಿ ಇಲ್ವಾ, ಯಾಕೆ ಇವತ್ತು ಹಿಂಗೆ ವಿಚಿತ್ರವಾಗಿ ಆಡ್ತೀಯೇ ಅಂತೆಲ್ಲ ಬೈತಾನೆ. ನಂಗೆ ನಿನ್ನ ಮೇಲೆ ಪ್ರೀತಿಯಾಗಿದೆ ಮಾವ, ಐ ಲವ್ ಯು ಶಿವು ಮಾವ ಅಂತ ಜೋರಾಗಿ ಕೂಗ್ತಾಳೆ. ಆದ್ರೂ ಶಿವು ನಂಬೋದಿಲ್ಲ. ನೀನು ನಂಬಿರೋ ಮಾಕಳವನ ಮೇಲೆ ಕೂಡ ಆಣೆ ಮಾಡ್ತಿದ್ದೀನಿ ಮಾವ, ನೀನಂದರೆ ನನಗೆ ಅಷ್ಟು ಇಷ್ಟ ಅಂತೆಲ್ಲ ಹೇಳಿದಾಗ ಶಿವುಗೆ ಶಾಕ್ ಆಗುತ್ತೆ. ತಾನು ಪ್ರೀತಿ ಮಾಡಿದ ಹುಡುಗಿ ತನ್ನನೀಗ ನಿಜವಾಗ್ಲೂ ಪ್ರೀತಿ ಮಾಡ್ತಿದ್ದಾಳಲ್ಲ ಅಂತ. ದಿಟ್ವಾ ಪಾರು ಅಂತ ಒಂಥರ ಭ್ರಮೆ ಅಂದರೆ ಶಾಕಿಗೆ ಒಳಗಾಗಿ ಹೋಗ್ತಾನೆ. ಮಾವ ಬಾ ಹೋಗೋಣ ಆದ್ರೂ ಅವನೊಂಥರ ಕಂಗಾಲಾಗ್ತಿರ್ತಾನೆ. ಅವನ ಗಾಡಿ ಕೂಡ ಓಡಿಸೋದಕ್ಕಾಗೋದಿಲ್ಲ. ಪಾರುನೇ ಕುತ್ಕೊಂಡ್ಬಿಟ್ಟು ಗಾಡಿ ಸ್ಟಾರ್ಟ್ ಮಾಡಿ ಬಾ ಕುತ್ಕೊಂಬವ ಅಂತ ಮನೆ ಕರ್ಕೊಂಡು ಹೋಗ್ತಾಳೆ. ಮನೆಯಲ್ಲಿ ಕೂಡ ಶಿವುಗೆ ಚಳಿ ಜ್ವರ ಬಂದಂಗೆ ಆಗೋಗಿರುತ್ತೆ. ರಗ್ಗು ಶಾಲು ಎಲ್ಲ ಹೊದ್ಕೊಂಡು ಬೆಚ್ಚು ಕೂತ್ಕೊಂಡಿರ್ತಾನೆ. ಯಾರೇನು ಕೇಳಿದ್ರು ದಿಟ್ವಾ ಪಾರು ಅಂತಲೇ ಹೇಳ್ತಾ ಇರ್ತಾನೆ. ಶಿವು ಸ್ನೇಹಿತರೆಲ್ಲ ಬಂದು ಎಲ್ಲವ ಶಿವಣ್ಣ ಅಂತ ಕೇಳಿದಾಗ ಎಲ್ಲಿ ಅಂತ ತಂಗಿರೆಲ್ಲ ತೋರಿಸ್ತಾರೆ. ಓ, ಶಿವಣ್ಣಂಗೆ ಪ್ರೇಮದ ಜ್ವರ ಶುರುವಾಗಿದೆ ಅಂತೆಲ್ಲ ಹೇಳಿ ಇದನ್ನು ಮುಳ್ಳಿಂದ ತೆಗಿಬೇಕು, ಹಾಗೆ ಪ್ರೀತಿಯಿಂದನೇ ಇದನ್ನು ಸರಿ ಮಾಡಬೇಕು ಅಂತ ಹೇಳಿದಾಗ ನೀವು ಯಾರು ಏನೂ ತಲೆ ಕೆಡಿಸ್ಕೊಬೇಡಿ, ನನ್ನ ಮಾವನಿಗೆ ನಾನೇ ಎಲ್ಲ ಸರಿ ಮಾಡ್ತೀನಿ, ನಾನೇ ಪ್ರೀತಿಯಿಂದ ಅವನಿಗೆ ಶಾಕ್ ಟ್ರೀಟ್ಮೆಂಟ್ ಕೊಟ್ಟು ಎಲ್ಲ ಸರಿ ಮಾಡ್ತೀನಿ ಅಂತ ಪಾರು ಕೂಡ ಹೇಳ್ತಾ ಇದ್ದಾಳೆ. ಒಟ್ಟಿನಲ್ಲಿ ಅಂತೂ ಇಂತೂ ಶಿವುಗೆ ತನ್ನ ಪ್ರೀತಿನ ಪಾರು ಹೇಳ್ಕೊಂಡಾಯ್ತು. ಇನ್ನು ಶಿವು ತನ್ನ ಪ್ರೀತಿನ ಪಾರು ಎದುರುಗಡೆ ಹೇಳ್ಕೊಳ್ಳೋದೊಂದು ಬಾಕಿ. ಇದೇ ಅಲ್ವಾ ಆರಂಭ ಅಂದರೆ ಪ್ರೇಮದ ಆರಂಭ. ಇನ್ನು ಮುಂದೆ ಅಣ್ಣಯ್ಯ ಧಾರಾವಾಹಿಯಲ್ಲಿ ಪ್ರೇಮದ ಆರಂಭ ಆರಂಭವಾಗಿದೆ. ಇನ್ನು ಮುಂದೆ ಪ್ರತಿ ಎಪಿಸೋಡು ಕೂಡ ತುಂಬ ಕುತೂಹಲವಾಗಿರುತ್ತೆ. ನಾನು ಇದನ್ನು ನೋಡೋಕ್ಕೆ ಕುತೂಹಲವಾಗಿ ಕಾಯ್ತಿದ್ದೀನಿ, ನೀವು ಕಾಯ್ತಾ ಇದ್ದೀರಾ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.